ನಾನಿವತ್ತು ನುಗ್ಗೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳು: ಬೇಳೆ 1 ಗ್ಲಾಸು, ಈರುಳ್ಳಿ 1, ಸೀಮೆ ಬದನೆಕಾಯಿ 1, 2 ಟೊಮ್ಯಾಟೊ, 1 ಆಲೂಗಡ್ಡೆ, ಸ್ವಲ್ಪ ಹುಣಸೆಹಣ್ಣು, ಒಂದು ಚಿಕ್ಕ ನಿಂಬೆಹಣ್ಣಷ್ಟು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ನನ್ನ ಹತ್ರ ಹಲಸಿನ ಬೀಜ ಇತ್ತು ಹಾಕ್ತಾಯಿದ್ದೀನಿ, ಅರಿಶಿನ, ಉಪ್ಪು, ಅರ್ಧ ಬೇಯಿಸಿರೋ ನುಗ್ಗೆಕಾಯಿ 4, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಸ್ವಲ್ಪ. ಇದೆಲ್ಲ ಕಟ್ ಮಾಡಿ ಕುಕ್ಕರ್ಗೆ ಹಾಕೋವಾಗ ತೋರಿಸ್ತೀನಿ. ಈಗ ಈ ಗ್ಲಾಸಲ್ಲಿ 1 ಗ್ಲಾಸ್ ಬೇಳೆ ಹಾಕಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ ಕುಕ್ಕರ್ಗೆ. ಈಗ ತರಕಾರಿ ಹಾಕ್ತೀನಿ. ಹಲಸಿನ ಬೀಜ, 1 ಆಲೂಗಡ್ಡೆ, 1 ಸೀಮೆ ಬದನೆಕಾಯಿ, ಈರುಳ್ಳಿ ಮೀಡಿಯಮ್ದು 1, ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು 2 ಟೊಮ್ಯಾಟೊ, ಉಪ್ಪು ನುಗ್ಗೆಕಾಯಿಗೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕು, ಸ್ವಲ್ಪ. ಮತ್ತು 1 ಸ್ಪೂನ್ ಎಣ್ಣೆ, ಒಂದು ಚಿಕ್ಕ 1/4 ಸ್ಪೂನ್ ಅರಿಶಿನ ಪುಡಿ. ಇದರಲ್ಲಿ ಎಷ್ಟು ಬೇಕೋ ಅಷ್ಟು ನೀರು ಬೇಯೋಕ್ಕೆ. ತರಕಾರಿ ಮುಳುಗೋ ಅಷ್ಟು ನೀರು ಹಾಕಬೇಕು. ಹಾಕಿ ಇವಾಗ ಲಿಡ್ ಮುಚ್ಚೋಣ. ಲಿಡ್ ಮುಚ್ಚಿ ಒಂದೇ ಒಂದು ವಿಜಿಲ್ ಬರ್ಸ್ಕೊಳ್ಳೋಣ, ಒಂದೇ ಒಂದು ವಿಜಿಲ್. ಒಂದು ವಿಜಿಲ್ ಕೂಗಿಸ್ಕೊಂಡಿದ್ದೀವಿ. ಇವಾಗ ಕುಕ್ಕರಿಗೆ ಓಪನ್ ಮಾಡ್ತೀನಿ. ಓಪನ್ ಮಾಡಿ ಇದಕ್ಕೆ ಬೇಯಿಸೋಕ್ಕೆ ಟೊಮೆಟೊ ಹಾಕಿದ್ನಲ್ಲ, ಅದು ಜಾರ್ಗೆ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ಬೇಳೆ ಹಾಕ್ಕೋಬೇಕು. ಒಂಚೂರು ಬೇಳೆ ಹಾಕ್ಕೊಬೇಕು, 1 ಸೌಟ್ ಆಗೋ ಅಷ್ಟು. ಇದಕ್ಕೆ 2 ಸ್ಪೂನ್ ಸಾಂಬಾರು ಪುಡಿ, 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೋಬೇಕು, ಒಂಚೂರು ಹುಣಸೆಹಣ್ಣು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಈಗ ರುಬ್ಕೊಂಬಂದಿದ್ದೀನಿ ಖಾರ, ಅದನ್ನು ಇದ್ರ ಜೊತೆಗೆ ಹಾಕಬೇಕು. ಹಾಕ್ಬಿಟ್ಟು ಬೇಯಿಸಿರೋ ನುಗ್ಗೆಕಾಯಿ, ಅರ್ಧ ಬೇಯಿಸಿಟ್ಕೊಂಡಿದ್ನಲ್ಲ ಆ ನುಗ್ಗೆಕಾಯಿ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ನುಗ್ಗೆಕಾಯಿದು ನೀರು ಇರುತ್ತಲ್ಲ, ನುಗ್ಗೆಕಾಯಿ ಬೇಯಿಸಿರೋದು, ಆ ನೀರು ಹಾಕ್ಕೊಳ್ತೀನಿ. ಇವಾಗ ಖಾರ ಎಲ್ಲ ಹಾಕಿದ್ದೀನಿ. ಹಾಕಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸಾರು ಕುದಿಬೇಕು. ಆಮೇಲೆ ಒಗ್ಗರಣೆ ಹಾಕೋ ತೋರಿಸ್ತೀನಿ. ಈಗೆಲ್ಲ ಸಾರು ಕುದಿಸ್ಕೊಂಡಿದ್ದೀವಿ, ಆಗಿದೆ ಸಾರು ರೆಡಿ. ಈಗ ಒಗ್ಗರಣೆ ಹಾಕ್ತೀನಿ. ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ, 2 ಸ್ಪೂನು. ಸಾಸಿವೆ 1/4 ಟೀ ಸ್ಪೂನ್, ಈರುಳ್ಳಿ, ಕರಿಬೇವು. ಈಗ ಒಗ್ಗರಣೆ ಆಗಿದೆ. ಈಗ ಒಗ್ಗರಣೆ ಆಗಿದೆ, ಸಾರಿಗೆ ಹಾಕೋಣ. ಈಗ ನುಗ್ಗೆಕಾಯಿ ಸಾರು ರೆಡಿಯಾಗಿದೆ. ಅನ್ನ ಮುದ್ದೆ 2 ತಿನ್ಬೋದು ಇದರಲ್ಲಿ. ಈಗ ರೆಡಿಯಾಗಿದೆ. ಒಂದು ಬೌಲ್ಗೆ ಹಾಕ್ಕೊಳ್ತೀನಿ.
ಈಗ ನುಗ್ಗೆಕಾಯಿ ಸಾರು ರೆಡಿಯಾಗಿದೆ. ಈಗ ನುಗ್ಗೆಕಾಯಿ ಸಾರು ರೆಡಿಯಾಗಿದೆ.